హాయ్ ఫ్రెండ్స్ అందరికీ. ఫ్రెండ్స్ మనం ఈరోజు ఎక్కడ ఉన్నాం తెలుసా? సో రైబా aquatics అయితే ఉన్నాం అనమాట. సో ఈరోజు మనతో పాటు ఎవరు ఉన్నారంటే ಭರತ್ ಬ್ರೋ అయితే ఉన్నారు. ಹಾಯ್ ಬ್ರೋ, ವೆಲ್ಕಮ್ ಬ್ರೋ. ಸೊ ಈ ಫಾರ್ಮ್ ಬಗ್ಗೆ ಹೇಳಿ ಬ್ರೋ. ಫಾರ್ಮ್ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೀರಾ ಆ್ಯಂಡ್ ಎಷ್ಟು ದಿನದಿಂದ ಮಾಡ್ತೀರಾ? ಸೊ ನೀವು ಒಂದು ಹಾಬಿಯಾಗಿ ಮಾಡ್ತಾ ಇದ್ದೀರಾ, సో అದ್ರ ಬಗ್ಗೆ ಹೇಳಿ. అండ్ ఇంకోటి ఏంటంటే గైస్, సో మన బ్రదర్కి అయితే తెలుగు రాదనమాట. సో కన్నడలోనే అన్నీ ఎక్స్ప్లెయిన్ చేస్తారు. సో నేనైతే మీకు ఎక్స్ప్లెయిన్ చేయడానికి ట్రై చేస్తాను, ఓకేనా? ಸೊ ಓಕೆ ಬ್ರೋ, ಹೇಳಿ. ಅದೇ ಇದು ನಾನು ಸ್ಟಾರ್ಟ್ ಮಾಡಿದ್ದು ಬಂದು 2018 ಮಾಡ್ತಾ ಇದ್ದೀನಿ. 2018 ಸೊ ಹಾಬಿಯಾಗಿ ಸ್ಟಾರ್ಟ್ ಮಾಡಿದ್ದು. ಮುಂಚೆ ಬಂದು ಲೊಕೇಶನ್ ಬಂದು ಬೇರೆ ಇತ್ತು, ಲೈಕ್ ವಿಜಯನಗರ ಹತ್ರ ಇತ್ತು. ಇವಾಗ ರೀಸೆಂಟಾಗಿ 2 years ಆಯಿತು ಆಫ್ಟರ್ ಕೊರೋನಾ, ಲೈಕ್ ಬನಾರ್ಘಟ್ಟಾಗಿ ಶಿಫ್ಟ್ ಆದ್ವಿ. ಇದು ಲೊಕೇಶನ್ ಇರೋದು ಬಂದು ಬನಾರ್ಘಟ್ಟ ಮೇನ್ ರೋಡ್, ವೀವರ್ಸ್ ಕಾಲೋನಿ, ಕೋಳಿ ಫಾರ್ಮ್ ಗೇಟಲ್ಲಿ 10th ಕ್ರಾಸ್. ರೈಬಾ ಅಕ್ವಾಟಿಕ್ಸ್ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕೂಡ ಅಡ್ರೆಸ್ ತೋರಿಸುತ್ತೆ. ಓಕೆ. ಅಲ್ಲ ಬ್ರೋ, ಈಗ ಬೆಂಗಳೂರಲ್ಲಿ ಇರೋರಿಗೆ ಅವ್ರು ಬಂದು ಅಡ್ರೆಸ್ ಹುಡ್ಕೊಂಬಂದು ಇಲ್ಲಾಂದ್ರೆ ಪೋರ್ಟರ್ ಸಮಥಿಂಗ್ ಡೆಲಿವರಿ, ಹೋಮ್ ಡೆಲಿವರಿ ಕೊಡ್ಬೋದು. ಬಟ್ ಆ್ಯಕ್ಚುಲಿ ನಮ್ಮ ವ್ಯೂಸ್ ಎಲ್ಲ ಬಂದ್ಬಿಟ್ಟು ಲೈಕ್ ಈ AP ಇಲ್ಲ ತೆಲಂಗಾಣದಿಂದ ನೋಡ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಏನು ಮಾಡೋದು? ಸೊ ಲೈಕ್ ನಮ್ಮಲ್ಲಿ ಆಪ್ಷನ್ ಇದೆ, ನಾವು ಬೇರೆ ಕಡೆನೂ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀವಿ. ಲೈಕ್ ಹೆಂಗೆ ಅಂದರೆ ಮೇನ್ ಸಿಟೀಸು, ಸೊ ಬಸ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲೆಲ್ಲಿ ಮೇನ್ ಇದೆಯೋ ಅಲ್ಲಿ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತಿದ್ದೀವಿ. ಮತ್ತು ಲೈಕ್ ಟ್ರೈನಲ್ಲೂ ಕೂಡ ಸೆಂಡ್ ಮಾಡ್ತಿದ್ದೀವಿ. ಸೊ ಮೇನ್ ಜಂಕ್ಷನ್ ಯಾವ್ದಾವ್ದು ಇದೆಯೋ ಅದಕ್ಕೆಲ್ಲ ಆರಾಮಾಗಿ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ಬೋದು. ಸೊ ಇವಾಗ ಫಿಶ್ ಸೆಂಡ್ ಮಾಡ್ತೀರಾ ಅನ್ಕೊಳ್ಳಿ. ಸೊ ಅದು ಒಂದು 500 kilometers ಇಲ್ಲ 600 kilometers ಇರುತ್ತೆ. ಸೊ ಫಿಶ್ ಪಕ್ಕ ಅಲ್ಲಿ ಹೋಗಿ ಸೇಫಾಗಿ ಅವ್ರ ಕೈಯಲ್ಲಿ ಬರುತ್ತಾ? ಲೈಕ್ ನಮ್ದು ಹೆಂಗಿದ್ರು 100% ಲೈವ್ ಗ್ಯಾರಂಟಿ. ಲೈಕ್ ನೀವು 2 days ಅಥವಾ 3 days ಆದರೂ ಕೂಡ ಅದು ಸೇಫ್ ಆಗಿರುತ್ತೆ ಪಾರ್ಸಲಲ್ಲಿ. ಸೊ ನಾವು ಆ ಥರ ರೀತಿಯಲ್ಲಿ ಪ್ಯಾಕ್ ಮಾಡಿ ಸೆಂಡ್ ಮಾಡ್ತೀವಿ ಕಸ್ಟಮರ್. ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ? ಇದು ಆಲ್ಮೋಸ್ಟ್ ಒಂದು 4 years ఒక 4 years నుంచి అయితే నడిపిస్తున్నారంట. సో ఎలాంటి ఒక ఎర్రర్ అయితే లేదు. సో నాకు కూడా బాగా పరిచయం ఉన్న అతనే. అండ్ సో ప్యాకింగ్ ಎಲ್ಲ ಹೆಂಗಿರುತ್ತೆ ಬ್ರೋ? ಪ್ಯಾಕಿಂಗ್ ಲೈಕ್ ನಾವು ಇದು ನಾರ್ಮಲ್ ಆಕ್ಸಿಜನ್ ಪ್ಯಾಕಿಂಗ್ ಮಾಡ್ತೀವಿ. ಸೊ ಫುಲ್ಲು ಪ್ಯಾಕ್ ಮಾಡಿಬಿಟ್ಟು ನಾವು ಬಾಕ್ಸಲ್ಲಿ ಏನು ಕಂಟೈನ್ ಇದೆಯೋ ಆ ಕಂಟೈನರಲ್ಲಿ ಮಾಡಿ ಮೋಸ್ಟ್ಲಿ ಒಂದು 2-3 ಕವರ್ ಹಾಕ್ತೀರ ಅನ್ಸ್ತಲ್ಲ? ಹೌದು. ಲೈಕ್ ಒಂದು 3 covers ಇದ್ದೇ ಇರುತ್ತೆ. ಕವರ್ ಪ್ಯಾಕೆಟ್ಸ್ ಎಲ್ಲ ನೋಡ್ಬೋದು, ತುಂಬ ಥಿಕ್ ಇದೆ. ಸೊ ನಾವು ಲೋಕಲ್ ಶಿಪ್ಮೆಂಟ್ ಇರೋರಿಗೆ ಸ್ವಲ್ಪ ಚಿಕ್ಕ ಕವರ್ ಹಾಕಿ ಕಳಿಸ್ತೀವಿ. ದೂರ ಇರೋರಿಗೆ ದೊಡ್ಡ ಕವರು, ಲೈಕ್ ವಾಟರ್ ಎಷ್ಟು ಸಫಿಷಿಯೆಂಟ್ ಬೇಕಿದೆಯೋ ಅಷ್ಟು ಮಾಡ್ತೀವಿ. ಮತ್ತು 2 days ಲೈಕ್ 1 day ಮುಂಚೆನೇ ನಾವು ಫೀಡಿಂಗ್ ಸ್ಟಾಪ್ ಮಾಡಿಬಿಡ್ತೀವಿ. ಸೊ ಟ್ರಾನ್ಸ್ಪೋರ್ಟೇಷನ್ ಮುಂಚೆ. ಓಕೆ. ಅದು ಯಾಕೆ ಬ್ರೋ ಮಾಡೋದು? ಯಾಕಂದರೆ ಅದು ಫುಡ್ಡು ತಗೊಂಡಿರುತ್ತಲ್ವಾ, ಸೊ ವಾಟ್ರಲ್ಲಿ ಅದು ಪೂ ಮಾಡಿದಾಗ ಸೊ ಅದು ನೈಟ್ರೋಜನ್ ಜಾಸ್ತಿ ಆಗಿ ಫಿಶ್ಶಿಗೆ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆ ಥರ ಯಾವುದೂ ತೊಂದರೆ ಆಗಬಾರ್ದು ಅಂತ ನಾವು స్టాప్ ಮಾಡಿರ್ತೀವಿ. ఓకే ఫ్రెండ్స్, చూస్తున్నారు కదా ఫ్రెండ్స్. సో ప్యాకింగ్ అనేది పక్కాగా ఉంటుంది అనమాట. సో 2-3 కవర్లు అయితే వేసి ప్యాక్ చేస్తారనమాట. సో మీకు ఫిష్ వచ్చేసరికి ఎలాంటి ఒక డ్యామేజ్ అవ్వకుండా, ఎలాంటి ఒక లీకేజ్ లేకుండా ఫిష్ అయితే మీ చేతికి రావడం జరుగుతుంది. అండ్ ఇంకో విషయం ఏంటంటే ప్రీవియస్ డే, సో ఎప్పుడైతే వాళ్ళు ప్యాక్ చేస్తారో ఆ ప్రీవియస్ డే ఫుడ్ అనేది ఎవరనమాట. సో ఫుడ్ ఇవ్వకుండా, ఎందుకంటే ఫుడ్ ఇస్తే సో అది అక్కడ పూపు వెళ్ళేసి అండ్ మొత్తం వాటర్ అంతా కూడా నైట్రోజన్తో ఏదో నైట్రోజన్తో ఏదో అయిపోతుందంట, లైక్ అమోనియా అనుకోవచ్చు మనం. సో దాంతో ప్రాబ్లం వచ్చేసి ఫిష్ అనేది కొంచెం సిక్ అయిపోయి, ఒక స్ట్రెస్ అయిపోయి ఇన్ కేస్ చనిపోయే ఛాన్సెస్ కూడా ఉంటాయి. సో అందుకని చెప్పి ఫీడ్ చేయరనమాట, ఓకేనా? సో నెక్స్ట్ బ్రో ನೋಡೋಣ ಈಗ ಏನೇನು ಇದೆ ಫ್ಲೇವರ್ಸ್ ಎಲ್ಲ. సో ఫ్రెండ్స్ చూసేద్దాం. ఇంకా మన దగ్గర మన బ్రదర్ దగ్గర ఏమేమి ఫ్లేవర్స్ ఉన్నాయి, ఎంతెంత రేట్లో ఉన్నాయి, ఎన్ని బ్రీడ్స్ ఉన్నాయి, సో వాటి గురించి ఇంకో మనం వీడియోలో తెలుసుకుందాం. సో ఇంకేమాత్రం లేట్ చేయకుండా లెట్స్ గెట్ ఇంటు. సో బ్రో ಹೇಳಿ, ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಸೊ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್ ఇక్కడ చూపి ಬ್ರೋ, ಹೇಳಿ ಬ್ರೋ, ಇದು ಯಾವ ಫಿಶ್? ಲೈಕ್ ಇದು ಬಂದು ನಾರ್ಮಲ್ SRD ಬ್ರೋ, ಶಾರ್ಟ್ ಬಾಡಿ ಬರುತ್ತೆ. ಓಕೆ. ಇದೆಲ್ಲ ಇಂಪೋರ್ಟೆಡ್ ವೆರೈಟೀಸು. ಲೈಕ್ ನಿಮಗೆ ಪ್ರೈಸ್ ರೇಂಜ್ ನೋಡಿದ್ರೆ 2000 ಸ್ಟಾರ್ಟ್ ಆಗುತ್ತೆ. 2000 2500 ವರೆಗೂ ನಮ್ಮ ಹತ್ರ ಇದೆ. ಲೈಕ್ ಒಂದು 5 fishes ಇದೆ ఇవాళ సద్యಕ್ಕೆ, స్టాక్ ಇಲ್ಲ. ನೋಡ್ಬೋದು ನೀವು స్టాక్ ఇవాళ. సో ఫ్రెండ్స్ చెప్తున్నారు ఏంటంటే ఇది వచ్చి ఇంపోర్టెడ్ ఫిష్ అనమాట. సో దీని ప్రైస్ వచ్చేసి 2 to 2.5 వరకు ఉంటుంది అంటున్నారు. సో మంచి క్వాలిటీ అండ్ షార్ట్ బాడీ అంటే ఇది షార్ట్ బాడీ లోపు ఇది షార్ట్ బాడీ అంట. సో పోలింగ్స్ అన్ని కూడా చాలా బాగున్నాయి, చూడొచ్చు మీరు ఒకసారి. మంచి క్వాలిటీ మీకు కనబడుతుంది అనమాట. సో నెక్స్ట్ వీడియో చూద్దాం. ಸೊ ಇದ್ರ ಬಗ್ಗೆ ಹೇಳಿ ಬ್ರೋ. ಇದು ಫುಲ್ ಚಿಲ್ಲಿ ರೆಡ್ ಬರುತ್ತೆ. ಇದು ಚಿಲ್ಲಿ ರೆಡ್, ಫುಲ್ ಹೆಡ್ ಫುಲ್ಲು ನಿಮಗೆ ನೋಡ್ಬೋದು, ಫುಲ್ ರೆಡ್ ಇರುತ್ತೆ ಮತ್ತು ಮಾರ್ಕಿಂಗು ಇರುತ್ತೆ. ಸೊ ಇದು ನಾರ್ಮಲ್ SRD ಟೈಪ್ ಬರುತ್ತೆ ನಿಮ್ಗೆ. ಇದ್ರ ಪ್ರೈಸ್ ಎಷ್ಟಿರ್ಬೋದು ಬ್ರೋ? ಇದು ಬಾಲ್ ಹೆಡೆಡ್ ಇದೆ. ಲೈಕ್ ಇದು ಪ್ರೈಸ್ ಬಂದು 1300 ಆಗುತ್ತೆ. ಇದು 1300 ಆಗುತ್ತೆ. ಓಕೆ ಫೈನ್ ಬ್ರೋ. ಸೊ ನೆಕ್ಸ್ಟ್ ನೋಡೋಣ ಬ್ರೋ. ಇದಾದ್ರು ಫುಲ್ ಪೋಲ್ಸಿಂಗ್ ಇದೆ. ಇದು KML ಇದು? ಇದು KML. ಓಕೆ. ಇದ್ರ ಬಗ್ಗೆ ಹೇಳಿ. ಇದು ಲೈಕ್ ಅಡಲ್ಟ್ ಸೈಜ್ ಇದೆ, ಆಲ್ಮೋಸ್ಟ್ ಒಂದು 4.4 4.5 ಇಂಚಸ್ ಇದೆ. ಸೊ ಇನ್ ಕೇಸ್ ಯಾರಿಗಾನ ಬ್ರೀಡಿಂಗ್ ಇಷ್ಟ ಇದ್ರೆ ಲೈಕ್ ಯೂಸ್ ಮಾಡ್ಕೊಬೋದು. ಇದು ಪ್ರೈಸ್ ಬಂದು 2500 ಇದೆ ಬ್ರೋ. ಈಗ SRDಗೂ KMLಗೂ ಡಿಫ್ರೆನ್ಸ್ ಏನಂದರೆ ನಿಮ್ಮ ಮಾತಿಂದ ಕೇಳಬೇಕು ಅನ್ಕೊಂತಿದ್ದೀವಿ. ಸೊ ನೀವು ಹೇಳಿ, ಎರಡಕ್ಕೂ ಏನು ಡಿಫ್ರೆನ್ಸು?
ಬ್ರೋ ಮೇನ್ ಡಿಫ್ರೆನ್ಸ್ ಏನು ಅಂದರೆ ಅದರದ್ದು ಪರ್ಲಿಂಗ್ಸ್ ಬ್ರೋ. ನೀವು KML ನೋಡಬಹುದು, ಲೈಕ್ ಜಾಸ್ತಿ ಪರ್ಲ್ಸ್ ಇರುತ್ತೆ ಅದಕ್ಕೆ. ಬಟ್ SRDಗೆ ನಿಮ್ಗೆ ಅಷ್ಟೊಂದು ಪರ್ಲ್ಸ್ ಇರಲ್ಲ, ಸೊ ಕಲರೇಷನ್ ಜಾಸ್ತಿ ಇರುತ್ತೆ. ಇದೊಂದು ಡಿಫ್ರೆನ್ಸ್ ಇದೆ ಬ್ರೋ ಅಷ್ಟೇ. ಸೊ ನೆಕ್ಸ್ಟ್ ಫಿಶಸ್ ಬಗ್ಗೆ, ಈ ಫಿಶ್ ಬಗ್ಗೆ ಹೇಳಿ ಬ್ರೋ. ಇದು ಆ್ಯಕ್ಚುಲಿ ಚೆನ್ನಾಗೈತೆ ನೋಡೋಕ್ಕೆ. ಇದು ರೆಡ್ ಬೇಸ್ KML ಬ್ರೋ. ಇದು ಅಷ್ಟೇ ನೋಡ್ಬೋದು, ನಿಮಗೆ ಪಲ್ಸ್ ಆಗಲಿ ಕಲರೇಷನ್ ಆಗಲಿ ಸ್ವಲ್ಪ ಡಾರ್ಕ್ ಆಗಿರುತ್ತೆ ಕಂಪೇರ್ ಟು SRD. ಹಂಗಂದ್ರೆ ಇದೇ ತೊಗೊಬೋದಲ್ಲ ಬ್ರೋ? ಲೈಕ್ ನಮಗೆ ಪರ್ಲ್ಸ್ ಬೇಕು, ಲೈಕ್ SRD ಥರ ಇರಬೇಕು ಅಂದರೆ ಇದನ್ನೇ ಚೂಸ್ ಮಾಡ್ಕೊಬೋದು. ಓಕೆ ಬ್ರೋ, ಈಗ ಫರ್ಟಿಲಿಟಿ ವಿಷಯಕ್ಕೆ ಬಂದರೆ ಎಷ್ಟು % ಫರ್ಟಿಲಿಟಿ ಆಗ್ಬೋದು ಬ್ರೋ KML SRD? ಲೈಕ್ ಫರ್ಟಿಲಿಟಿ ಮ್ಯಾಟರ್ಗೆ ಬಂದರೆ ಲೈಕ್ ಅದು ಚೆಕ್ ಮಾಡೋವರೆಗೂ ನಮಗೆ ಅಷ್ಟು ಗೊತ್ತಾಗಲ್ಲ. ಸೊ ನಾವು ಯಾವಾಗ ಒನ್ಸ್ ನಾವು ಫೀಮೇಲ್ ಜೊತೆ ಇಂಟ್ರೊಡ್ಯೂಸ್ ಮಾಡಿ ಲೈಕ್ ಎಗ್ಲೇ ಆಗುತ್ತಲ್ಲ, ಆವಾಗ ಇದ್ರದ್ದು ಫರ್ಟಿಲಿಟಿ ನಮಗೆ ಗೊತ್ತಾಗುತ್ತೆ ಅದು ಇದು ಮಾಡಿದಾಗ. ಸೊ ಅದಕ್ಕೂ ಮುಂಚೆ ಹೇಳೋಕ್ಕಾಗಲ್ಲ ಅಂತೀರಾ? ಸರಿ ಬ್ರೋ, ಸರಿ ನೆಕ್ಸ್ಟ್ ನೋಡೋಣ. ಸೊ ಇದು ಬ್ರೋ, ಇದೊಂಥರ ಡ್ಯುವೆಲ್ ಟೋನ್, ಒಂಥರ ಎಲ್ಲೋ ಶೇಡ್ ಕಾಣಿಸ್ತಿದೆ. ಇದು KML ಬ್ರೋ. ಇದು ಮೌತ್ ಬಂದು ಎಲ್ಲೋ ಟೋನ್ ಬರುತ್ತೆ. ಪಲ್ಸ್ ಆಗಲಿ ಲೈಕ್ ಫುಲ್ ಪಲ್ಸ್ ಇಲ್ಲ, ಲೈಕ್ ಗ್ಯಾಪ್ ಇದೆ ಮಧ್ಯದಲ್ಲಿ. ಬ್ರೋ ಇದೆಷ್ಟಿರುತ್ತೆ ಸೈಜು? ಇದು ಬಂದು ಒಂದು 4.5 ಇಂಚಸ್ ಬರುತ್ತೆ. ಸೊ ಪ್ರೈಸ್ ಎಷ್ಟಾಗ್ಬೋದು ಬ್ರೋ? ಇದು 2300 ರೇಂಜ್ ಬರುತ್ತೆ. 2300 ರೇಂಜ್. సో ఫ్రెండ్స్ చూస్తున్నారు కదా, వచ్చేసి KML అనమాట. సో ఇది కూడా KML అండ్ అది కూడా KML. సో ఇది వచ్చేసి రెడ్ బేస్ KML అంటారు గైస్ దీన్ని. సో మీరు గుర్తుపెట్టుకోండి, దీన్ని రెడ్ బేస్ KML అంటారు. SRD కాదు ఇది, సేమ్ చూడడానికి SRD లా ఉంటుంది. ఇక్కడ ఏంటంటే రెడ్ KML రెడ్ బేస్ అనమాట ఇది. సో మంచి పోల్స్ అయితే ఉంటాయి అనమాట. సో ఇదే డిఫరెన్స్. మీరు ఇందాక బ్రదర్ చెప్పారు కదా, సో దానికి దీనికి డిఫరెన్స్ ఏంటని. సో ఆల్రెడీ నేను చాలా వీడియోలో మీకు చెప్పాను వాటి రెండింటికి డిఫరెన్స్ ఏంటని. సో ఇంకొకసారి మీకైతే ఇంకొక నుంచి అయితే వినిపిస్తున్నాను. సో చూడండి, సో ఇవి వచ్చేసి అన్నీ ఇవి ఇక్కడ ఉన్నాయి కదా. సో ఇవన్నీ మనకి 2000 to 2500 లోపలనే ఉన్నాయన్నమాట. సో మంచి క్వాలిటీ ఫిషెస్, మంచి హంప్ ఉంది, మంచి పొటెన్షియల్ ఉంది. సో చూస్తున్నారు కదా, సో ఇలా అయితే ఉండాలన్నమాట. ಬ್ರೋ ಇದ್ರ ಬಗ್ಗೆ ಹೇಳಿ ಬ್ರೋ. ಸೊ ಇದೆಲ್ಲ ಯಾವುದು? ಇದೆಲ್ಲ ಬಂದು ಇಂಪೋರ್ಟೆಡ್ ಹೆಡ್ ಪಾಪ್ಸು. ಸೊ ನಿಮಗೆ 2 ವೆರೈಟಿ ಇದೆ ಇದರಲ್ಲಿ, SRD ಮತ್ತು KML ಇದೆ. ಇದು ಪ್ರೈಸ್ ರೇಂಜ್ ಎಲ್ಲ ಬಂದು ಲೈಕ್ ಒಂದು 600 ಇಂದ ಲೈಕ್ 900, 1200 ಇದೆ. ಇದಾ ಬ್ರೋ? ಓಕೆ ಬ್ರೋ, ಇವಾಗ ಪ್ರೈಸ್ ರೇಂಜ್ ಹೆಂಗೆ ಡಿಫರ್ ಮಾಡ್ತೀರಾ ಬ್ರೋ? ಲೈಕ್ ಇದು ನೋಡಿ, ಪರ್ಲ್ಸ್ ಫುಲ್ ಇದೆ ಅಂಡ್ ಇದೊಂದು ಸ್ವಲ್ಪ ಪರ್ಲ್ಸ್ ಕಡಿಮೆ ಇದೆ. ಸೊ ಹಂಗೆ ಡಿಫರ್ ಮಾಡ್ತೀರಾ ಹೆಂಗೆ ನೀವು? ಅದೇ ಅದ್ರದ್ದು ಸೈಜು ಮತ್ತು ಅದ್ರ ಪೊಟೆನ್ಷಿಯಲ್ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ ಬ್ರೋ. సో ఫ్రెండ్స్ చూస్తాను కదా, సో ప్రైస్ అండ్ దాని యొక్క సైజు అండ్ దాని పొటెన్షియల్ మీద డిఫరెంట్ ఉంటుందండి ప్రైస్. సో ఇవన్నీ వచ్చేసరికి 600 to 900 ಪ್ರೈಸ್ అనేది చెప్తున్నారు మనకు. సో ఇంకా నెక్స్ట్ చూసేద్దాం. సో ಬ್ರೋ ಕೆಳಗಡೆ ನೋಡ್ಕೊಂಡ್ರೆ ಆ್ಯಕ್ಚುಲಿ ಇಲ್ಲಿ ಇನ್ನೂ ಇದೆ. ಸೊ ಇದು ಯಾವುದು ಬ್ರೋ? ಇದೆಲ್ಲ SRD ಇಂದನಾ? ಇದು SRD ಇದೆ ಮತ್ತೆ ಪ್ಲಸ್ ಡುವೆಲ್ ಟೋನ್ಸ್ ಇದೆ. ಟೈಲ್ ಎಲ್ಲ ಬಂದು ಸ್ವಲ್ಪ ಆರೆಂಜ್ ಶೇಡ್ ಬರುತ್ತೆ. ಇದೆಲ್ಲ SRD SRD ಬ್ರೋ. ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿದೆ. ಇದು KML ಗೆ ಅಲ್ವಾ ಹತ್ರ ನಮ್ಗೆ ಪಲ್ಸ್ ಸಿಗೋದು? ಹೌದು. ಓಕೆ. సో ఇది బ్రో, ಇದೆಲ್ಲ ಸೇಮ್ ಪ್ರೈಸ್ ರೇಂಜೇನಾ? ಎಲ್ಲ ಸೇಮ್ ಪ್ರೈಸ್ ರೇಂಜ್. సో ఫ్రెండ్స్ ఇవి కూడా సేమ్ ప్రైస్ రేంజ్ అంట. సో ఇవి కూడా 600 to 900 లోపలనే ఉంటుంది అనమాట. సో మీరు ఒకసారి చెక్ చేసుకోండి వీటినన్నింటినీ. సో మీకు క్లియర్గా ఈ వీడియోలో అయితే చూపిస్తున్నాను, ఓకేనా? సో మీరు ఒకసారి చెక్ చేసుకోవచ్చు. అండ్ బ్రదర్ యొక్క కాంటాక్ట్ నెంబర్ అయితే నేను కింద మెన్షన్ చేస్తాను అనమాట డిస్క్రిప్షన్లో. మీరు ప్లీజ్ కాంటాక్ట్ అవ్వండి. అండ్ డెలివరీ అయితే 100% ఉంటుంది, అది నాది గ్యారంటీ. కన్ఫర్మ్గా మీరు నమ్మి కొనుక్కోవచ్చు అనమాట, ఓకేనా? సో బ్రో ಕೆಳಗೆ ನೋಡೋಣ. ಕೆಳಗೆ ಇಲ್ಲೇನಿದೆ ಬ್ರೋ? ಇದೆಲ್ಲ KML KML ಮತ್ತೆ ಕಾಂಪಾಸ್ ಇದೆ ಬ್ರೋ. F2 ಫ್ರೈ ಇದೆ. ಲಾಸ್ಟ್ 2 ಪೀಸಸ್ F2 ಮತ್ತೆ ಅದು ಮಿಡಲ್ ಒನ್. ಇದು ಕಾಂಪಾನ? ಇದು ಕಾಂಪಾ. ಯಾವುದು ಬ್ರೋ ಇದು? F2 ಕಾಂಪಾಸ್. 2 ಇಂಚಸ್ ಬರುತ್ತೆ ಸೈಜ್. 2 ಇಂಚಸ್ ಬರುತ್ತೆ ಬ್ರೋ. ಈಗ 2 ಇಂಚಸ್ ಅಂತ ಇರಲ್ಲ ಆಕ್ಚುಲಿ. ಇನ್ನೂ ನನಗೆ ಯಾಕೋ ಅನಿಸ್ತದೆ ಅದು 2 ಇಂಚ್ಗಿಂತ ಇನ್ನೂ ಚಿಕ್ಕದಾಗಿದೆ ಅಂತ. ಸೊ ಇವಾಗ ಜೆಂಡರ್ ನೀವು ಕಂಡುಹಿಡಿಬೋದಾ ಬ್ರೋ? ಜೆಂಡರು ಸ್ವಲ್ಪ ಕಷ್ಟ ಬ್ರೋ ಈ ಸೈಜಲ್ಲಿ. ಕಾಂಪಾಸಿಗೆ ಮೇನಾಗಿ ಕಾಂಪಾಸಲ್ಲಿ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ. ಹೌದು, ಅನ್ಲೆಸ್ ನೀವು ಅದು ಹೆಗ್ಲೆ ಮಾಡೋವರೆಗೂ ಅದು ಗೊತ್ತಾಗಲ್ಲ ಕರೆಕ್ಟ್. ಮೇಲ್ ಆಫ್ ಫೀಮೇಲ್ ಅಂತ. ಓಕೆ. ಸರಿ ಬ್ರೋ. ಫಸ್ಟ್ ಇದ್ಯಾವುದು ಬ್ರೋ? ಇದು SRD KML ಇದು? ಅದು KML. ఓకే బ్రో. ఇది సేమ్ ప్రైస్ రేంజ్ అలా 600 to 900. సో గైస్ ఇక్కడ ఏంటంటే నేను ప్రతి ఒక ఫిష్ ప్రైస్ అయితే కరెక్ట్గా మెన్షన్ చేయట్లేదు అనమాట. సో నేను ఒక ప్రైస్ రేంజ్ చెప్తున్నాను, అందులో ఏదో ఒకటి ఉంటుంది. మీరు కాల్ చేసి స్క్రీన్ షాట్ పంపించండి. సో బ్రదర్కి స్క్రీన్ షాట్ పంపించి ఆ తర్వాత మీరు ప్రైస్ రేంజ్ అయితే అడగండి. సో బ్రో ఇವೆರಡು ಕಂಪಸ್ ಅಲ್ಲ? ಇದು F2 ಅಲ್ವಾ ಬ್ರೋ? F2. ಒಂದು ಬಂದು ಗೋಲ್ಡ್ ಬೇಸ್ ಇದೆ, ಇನ್ನೊಂದು ರೆಡ್ ಬೇಸ್. ಇದು ಗೋಲ್ಡ್ ಬೇಸಾ? ಲೈಕ್ ಯಾವುದು ಬ್ರೋ? GB ಅಲ್ಲ? GB ತರ ಬರುತ್ತೆ, ಎಲ್ಲೋ ಟೋನಲ್ಲಿ ಬರುತ್ತೆ. ಓಕೆ. ಇದು ಪ್ರೈಸ್ ರೇಂಜ್ ಬ್ರೋ ಕಾಂಪಾಸ್ ಇದೆಲ್ಲ ಬಂದು 1500 ಆ ಥರ ರೇಂಜ್. ಹೌದು, ಆ್ಯಕ್ಚುಲಿ ಇದು ಹೆಡ್ ಪಾಪ್ ಆಗಿದೆಲ್ಲ ಇದು. ಸೊ ಇದ್ರ ಪ್ರೈಸ್ ಹೌದು ಇದ್ರ ಪ್ರೈಸ್ ಬ್ರೋ ಇದೆಲ್ಲ ಸೇಮ್ 1200.
ಸೊ ಬ್ರೋ ಇದ್ರ ಬಗ್ಗೆ ಹೇಳಿ, ಇವೆಲ್ಲ ಯಾವುದು? ಇದೆಲ್ಲ F2 ಕಾಂಪಸ್ ಬ್ರೋ. ಲೈಕ್ ನಿಮಗೆ ಸೈಜ್ ಬಂದು 2 ಇಂದ 2.5 ಇಂಚಸ್ ವರೆಗೂ ಬರುತ್ತೆ. ಹೌದಾ? ಇದರಲ್ಲಿರೋ ಪೀಸಸ್ ಆಲ್ಮೋಸ್ಟ್ ಸ್ವಲ್ಪ ಹೆಡ್ ಪಾಪ್ಸ್ ಆಗಿದೆ. ಓಕೆ ಓಕೆ. ಕೆಲವೊಂದು ಕ್ರಾಸ್ ಪಲ್ಸ್ ಇದೆ, ಸ್ವಲ್ಪ ಎಲ್ಲ ಡಿಫ್ರೆಂಟ್ ವೆರೈಟೀಸ್ ಇದೆ. ಹೌದು, ಇವೆಲ್ಲ F2 ಅಲ್ಲ? F2 ಕಾಂಪಸ್. ಸೊ ಇವೆಲ್ಲ ಪ್ರೈಸ್ ರೇಂಜ್ ಬ್ರೋ? ಇದೆಲ್ಲ ಬಂದು ನಿಮಗೆ ಸ್ಟಾರ್ಟಿಂಗ್ ಬಂದು ಒಂದು 800 ಇಂದ 1800 ವರೆಗೂ ಬರುತ್ತೆ ಬ್ರೋ. 800 ಇಂದ 1800 ವರೆಗೂ ಬರುತ್ತೆ. ಓಕೆ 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 ಬ್ರೋ, ಒಂದು ಸಿಂಪಲ್ ಆಗಿ ಒಂದು ಹೇಳಿ ನನಗೆ. ಸೊ ಈಗ SRD ತೊಗೊಬೇಕಂತ ಸ್ವಲ್ಪ ಜನ ಇರ್ತಾರೆ, ಒಂದು ಸ್ವಲ್ಪ ಜನ ಇದು ಕಂಫರ್ಟ್ ತೊಗೊಬೇಕು ಅಂತ ಇರ್ತಾರೆ. ಬಟ್ ಏನಂದರೆ ಅವ್ರಿಗೆ ಯಾವ್ದನ್ನ ಹೆಂಗೆ ಟ್ರೀಟ್ ಮಾಡೋದು ಅಂತ ಗೊತ್ತಿಲ್ಲ. ಲೈಕ್ ಎರಡೂ ಒಂದೇ ಥರ ನಾವು ಗ್ರೂಮ್ ಮಾಡ್ಕೊಂಬರ್ಬೋದಾ, ಇಲ್ಲಾಂದರೆ ಇದಕ್ಕೆ ಸಪ್ರೇಟು ಅದಕ್ಕೆ ಸಪ್ರೇಟ್ ಏನಾದರೂ ಇದೆಯಾ? ಫ್ಲವರ್ ಆನ್ಗೆ ಬಂದಾಗ ಲೈಕ್ ಎಲ್ಲ ಆಲ್ಮೋಸ್ಟ್ ಸೇಮ್ ಗ್ರೂಮಿಂಗ್ ಇದ್ರಾಗ. ಲೈಕ್ ಇದು ಸ್ವಲ್ಪ ಹಾರ್ಡ್ ಫಿಶಸ್. ಲೈಕ್ SRD KMLಗಿಂತ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆನೇ ಇದು. ಸೊ ನೀವು ಅಷ್ಟೊಂದು ಕೇರ್ ತಗೊಳ್ಳೋದು ಬೇಕಾಗಲ್ಲ. ಬಟ್ ಒಂದಿದೆ ಬ್ರೋ, ಒಂದು ಮಿತ್ತೇನಂದರೆ SRD ಇದು ಎಲ್ಲ ಒಂದು ಸ್ವಲ್ಪ ಫಾಸ್ಟಾಗಿ ರಿಕವರ್ ಆಗಿಬಿಡುತ್ತೆ. ಬಟ್ ಕಂಫರ್ಟ್ ಬಂದಾಗ ಒಂದು ಸ್ವಲ್ಪ ರಿಕವರ್ ಆಗಲ್ಲ. ಆ್ಯಕ್ಚುಲಿ ನಾನು ಜಾಸ್ತಿ ಹೇಳಿದ್ದೀನಿ ಮಾತನ್ನ. ಸೊ ಅದ್ರ ಎಷ್ಟು ನಿಜಾನ ಅದು? ಅದೇ ಬ್ರೋ, ಲೈಕ್ ಫಸ್ಟ್ ಸ್ಟೇಜಲ್ಲೇ ಲೈಕ್ ಇನ್ ಕೇಸ್ ನಮ್ಗೆ ಐಡೆಂಟಿಫೈ ಮಾಡಿದ್ರೆ ಕ್ಯೂರ್ ಮಾಡೋದು ಇದು ಸ್ವಲ್ಪ ಬೇಗ ಕ್ಯೂರ್ ಆಗುತ್ತೆ. ನೀವು ಸ್ವಲ್ಪ ಸೆಕೆಂಡ್ ಥರ್ಡ್ ಸ್ಟೇಜ್ವರೆಗೂ ಹೋದ ಮೇಲೆ ಅದು ರಿಕವರಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಫಿಶಸ್ ಇರೋದೇ ಸ್ವಲ್ಪ ಹಾರ್ಡು. ಸೊ ಅದಕ್ಕೆ ನೀವು ಸ್ವಲ್ಪ ಡಿಸೀಸ್ ಬಂದಿದೆ ಅಂದರೆ ಸ್ವಲ್ಪ క్యూర్ ಮಾಡೋದು ಸ್ವಲ್ಪ కష్ట ఆಗುತ್ತೆ. సో ఫ్రెండ్స్ సింపుల్గా చెప్పాను, నేను మీకు ఆల్రెడీ వీడియోలో అయితే చెప్పాను అనమాట. SRD KML అయితే కొంచెం రికవరీ రేట్ అనేది కొంచెం ఎక్కువ ఉంటుంది కంపేర్ టు కంఫర్ట్స్ అనమాట. సో బట్ మనం ఏంటంటే ప్రివెన్షన్ ఇస్ బెటర్ దెన్ క్యూర్ అంటారు కదా. సో అలా సో మనం దానికి ఏదైనా స్టార్టింగ్ స్టేజెస్తో తెలుసుకుంటే సో దానికి మనం ఈజీగా క్యూర్ అయితే చేయొచ్చు అనమాట. సో ఇన్ కేస్ దానికి ఏమైనా కొంచెం పెద్ద డిసీజ్ వచ్చింది అనుకోండి, సో అది రికవర్ అవ్వడం కొంచెం కష్టం ఉంటుంది కంపేర్ టు SRD అండ్ KML అనమాట. సో ಬ್ರೋ ನೆಕ್ಸ್ಟ್ ಯಾವುದಿದೆ ಬ್ರೋ ನಿಮ್ಮ ಹತ್ರ? ಬಂದು ಸುಮ್ಮನೆ ಗ್ರೂಮಿಂಗ್ಗೋಸ್ಕರ ಇದು ಟ್ಯಾಂಗನಿಕನ್ ಫಿಶಸ್ ಸ್ವಲ್ಪ ಇಟ್ಟಿದ್ದೀವಿ. ಓಕೆ ಓಕೆ ಓಕೆ. ಫ್ರೆಂಟೋಸಾ ಬುರುಂಡಿ ಇದೆ. ಇವೆಲ್ಲ ಸೇಲ್ಗಲ್ಲ, ಬರೀ ನಿಮ್ಮ ಇದಕ್ಕೆ ಮಾಡ್ತಾರದಾ? ಓಕೆ. ಇದ್ಯಾವುದು ಬ್ರೋ ಹೆಸರೇನು ಹೇಳಿದ್ರೆ? ಫ್ರೆಂಟೋಸಾ ಬುರುಂಡಿ. ಫ್ರೆಂಟೋಸಾ ಬುರುಂಡಿ. ఫ్రెంటోసా బురుండి. ఫ్రెంటోసా బురుండి అంట గైస్. సో ఇవైతే నేను చూశాను కానీ వీటి పేరు అయితే నాకు తెలియదు. సో ఫస్ట్ టైం వింటున్నాను నేను. సో ఇవన్నీ వచ్చేసి మనకి సేల్ పర్పస్ కోసం అయితే కాదనమాట, జస్ట్ ఒక గ్రూమింగ్, ఒక హాబీ కోసం అయితే ఆయన పెంచుకుంటున్నారు. ಓಕೆ ಬ್ರೋ, ಇದೆಲ್ಲ ಗ್ರೂಮಿಂಗ್ ಸೆಕ್ಷನಾ? ಇದು ಒಂದು ಗ್ರೂಮಿಂಗ್ ಸೆಕ್ಷನಾ. ಲೈಕ್ ನಾವು ಫ್ರೈಸ್ ತರ್ತೀವಿ, ಇಂಪೋರ್ಟ್ ಮಾಡಿಸ್ತೀವಿ. ಫ್ರೈಸ್ ಬಂದಾಗ ನಾವು ಒಂದು ಟ್ಯಾಂಕಲ್ಲಿ ಇಟ್ಟು ಲೈಕ್ ಪೊಟೆನ್ಷಿಯಲ್ ಯಾವ್ದು ತೋರಿಸ್ತಿದ್ಯೋ ಅದನ್ನ ಈ ತರ ಗ್ರೂಮಿಂಗ್ ಇದ್ರಲ್ಲಿ ಹಾಕಿ ಸ್ವಲ್ಪ ಗ್ರೂಮ್ ಮಾಡಿ ಆಮೇಲೆ ಸೇಲ್ಗೆ ಇದು ಮಾಡ್ತೀವಿ. ಸೇಲ್ಗೆ ಅಂದರೆ ಇದರಿಂದ ಒಂದು ಸ್ವಲ್ಪ ಗ್ರೂಮ್ ಮಾಡಿ ಆಮೇಲೆ ಇದಕ್ಕೆ ಹಾಕ್ತಿರಲ್ಲ? ఓకే ఓకే ఫ్రెండ్స్, ఏంటంటే ఇది వచ్చి గ్రూమింగ్ సెక్షన్ అనమాట. సో ఇవంతా ఏంటంటే ఒక హెడ్ పాప్ సైజ్లని, ఒక హెడ్ మోల్డ్ సైజ్ వచ్చేంత వరకు ఇందులో అయితే గ్రూమ్ చేస్తారనమాట. సో ఆ తర్వాత ఇక్కడైతే సెట్ చేస్తారనమాట. సో అప్పుడు కొంచెం గ్రోత్ అనేది కూడా కొంచెం ఫాస్ట్ ఉంటుంది. సో ಈಗ ಬ್ರೋ ಈಗ ನೀವು ಏನು ಸಜೆಸ್ಟ್ ಮಾಡ್ತೀರಾ ಕಸ್ಟಮರ್ಸ್ಗೆ? ಲೈಕ್ ಈಗ ಒಂದು ಫ್ರೈಸ್ ತೊಗೊಳೋದು ಬೆಸ್ಟಾ, ಇಲ್ಲಾಂದರೆ ಲೈಕ್ ಹೆಡ್ ಪಾಪ್ಸ್ ತೊಗೊಳೋದು ಬೆಸ್ಟಾ, ಇಲ್ಲ ಅಡಲ್ ತೊಗೊಳೋದು ಬೆಸ್ಟಾ? ಬ್ರೋ ಅದು ಲೈಕ್ ಈಚ್ ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಒಬ್ರೊಬ್ರಿಗೆ ಒಂದೊಂದು ಥರ ಟೇಸ್ಟ್ ಇರುತ್ತೆ. ಕೆಲವೊಬ್ರಿಗೆ ಹೆಂಗಿರುತ್ತೆ ಅಂದರೆ ನಾನು ಫ್ರೈಯಿಂದ ಅದು ಬಿಹೇವಿಯರ್ ನೋಡಬೇಕು, ಹೆಂಗೆ ಬೆಳೆಯುತ್ತೆ ಅನ್ನೋರಿಗೆ ಲೈಕ್ ಫ್ರೈಸ್ ಸಜೆಸ್ಟ್ ಮಾಡ್ತೀವಿ. ಕೆಲವೊಬ್ರಿಗೆ ಏನು ಅಂದರೆ ನನಗೆ ಅಷ್ಟೊಂದೆಲ್ಲ ಟೈಮ್ ಇಲ್ಲ, ಲೈಕ್ ನನಗೆ ಆಲ್ರೆಡಿ ಪೊಟೆನ್ಷಿಯಲ್ ಇರೋದು ಬೇಕು, ನನಗೆ ಚೆನ್ನಾಗಿ ರಿಸಲ್ಟ್ ಇರೋದು ಬೇಕು ಅಂದಾಗ ಅಡಲ್ಟ್ ಸೈಜು. ಇವಾಗ ಮಿಡಲಲ್ಲಿ ಇರೋದು ಹೆಡ್ ಪಾಪ್ಸ್ ಲೈಕ್ ಹೆಂಗೆ ಅಂದರೆ ಲೈಕ್ ರಿಸಲ್ಟ್ ಆಲ್ಮೋಸ್ಟ್ ಹಿಂಗೆ ಬರುತ್ತೆ ಅಂತ ಗೆಸ್ ಮಾಡ್ಬೋದು ನಾವು. ಓಕೆ ಓಕೆ. ಸೊ ಇವಾಗ ಲೋ ಬಜೆಟ್ ಇರೋರಿಗೆ ನನಗೆ ಅಡಲ್ಟ್ ಅಫೋರ್ಡ್ ಮಾಡ್ಕೊಳಕ್ಕಾಗಲ್ಲ ಅಂದವ್ರಿಗೆ ಲೈಕ್ ನಾವು ಹೆಡ್ ಪಾಪ್ಸ್. ఓకే ఫ్రెండ్స్, నేను మీకు క్లియర్గానే చాలా వీడియోలో చెప్పాను కదా నేను. సో మీరు ఏంటంటే సో ఒక మంచి పొటెన్షియల్ ఉండేలాగా మనం గెస్ చేయొచ్చు అని చెప్పాను కదా. సో ఎలాంటి ఫీస్ తీసుకుంటే మనం గెస్ చేయొచ్చు అని చెప్పాను కదా. 2 ఇంచెస్ అబ్బో కొనండి అని మీకు ప్రీవియస్ వీడియోలో కూడా నేను చెప్పాను అనమాట. సో మీరు చూడకపోతే ఆ వీడియో చూడండి. సో చెప్పాను అనమాట. సో ఇలాంటి ఒక సైజ్ తీసుకుంటే మనం దాని యొక్క ఫ్యూచర్ అనేది ప్రిడిక్ట్ చేయగలం. బట్ ఫ్రైజ్లో తీసుకుంటే మనం ప్రిడిక్ట్ చేయలేము అది ಫೀಮೇಲ್ అవుతుందో ಮೇಲ್ అవుతుందో. ಬ್ರೋ ಇವಾಗ ಫಾರ್ ಎಕ್ಸಾಂಪಲ್ ನಾವೇ ಹೇಳೋಣ, ಇವಾಗ ಒಂದು 100 ಫ್ರೈಸ್ ಇಂಪೋರ್ಟ್ ಮಾಡ್ತಾ ಇದೀವಿ ಅನ್ಕೊಳ್ಳಿ ಬ್ರೋ. ಅದರಲ್ಲಿ ಮಿನಿಮಮ್ ಟು ಮಿನಿಮಮ್ ಎಷ್ಟು ಆದರೆ ನಿಮ್ಗೆ ಔಟ್ಸ್ಟ್ಯಾಂಡಿಂಗ್ ಬರುತ್ತೆ ಆ್ಯಂಡ್ ಎಷ್ಟು ನಿಮಗೆ ನಾರ್ಮಲು, ಮಿಕ್ಕಿದ್ದು ಎಷ್ಟು ವೇಸ್ಟ್ ಆಗುತ್ತೆ ನೀವು ಹೇಳಿ. ಒಂದು 100 ಅನ್ಕೊಳ್ಳಿ. ಇವಾಗ ಆ್ಯಾವ್ರೇಜಿಗೆ ಒಂದು 100 ತರಿಸ್ತೀವಿ ಅಂದರೆ ಲೈಕ್ ಅದರಲ್ಲಿ ನಿಮಗೆ ಚೆನ್ನಾಗಿ ಒಳ್ಳೆ ಪೊಟೆನ್ಷಿಯಲ್ ಇರೋದು ಆಲ್ಮೋಸ್ಟ್ ಒಂದು 40 to 50 సిగ్బోదు బ్రో అಷ್ಟೇ. సో చెప్తున్నాను కదా గైస్, సో రేట్ అనేది ఒక 50% కూడా లేదనమాట. సో మీకు వీడియోలో చెప్పాను. సో కొంటే సో ఈ యొక్క ఫ్రైస్ వచ్చాయనుకోండి, సో వాటి పొటెన్షియల్ అవి ఎలా గ్రో అవుతాయి అనేది మాకే అసలు ఒక ఐడియా ఉండదన్నమాట. సో అందుకని బెస్ట్ మీరు ఫ్రైస్ అయితే కొనకండి. లేదు
లేదు నాకు ప్రైస్ గానే కావాలనుకుంటే ఒక 10 వరకు అయితే మీరు కొనుక్కోండి. సో అందులో ఏదో ఒకటి మీకు బెస్ట్గా వచ్చే ఛాన్సెస్ అయితే ఉంటుంది అనమాట. ఓకేనా? సో అండ్ మెయిల్స్ వచ్చే కూడా ఛాన్సెస్ ఉంటుంది. సో బ్రో ఇక అది కెలగడి అదెలా కంఫర్స్ ఎలా ఓకే. సో ఫ్రెండ్స్ చూస్తారు కదా ఇది అనమాట. సో ఈ వీడియో సో ఇన్ని అయితే ఉన్నాయి. సో ఇంకా యాక్చువల్లీ ఏంటంటే ఈ ఫామ్ అనేది అప్గ్రేడ్ చేస్తున్నారు అనమాట. సో ఇక్కడే దగ్గరలో. సో అప్పుడు కూడా మనం వచ్చి వీడియో అయితే తీద్దాం. సో ఇంకా దీన్ని అయితే ఇంకా డెవలప్ చేసి ఇంకా లార్జ్గా చేస్తున్నారు అనమాట. సో ఇంకా పెద్ద ఫామ్గా చేస్తాను అనమాట. సో ఓకేనా? సో గైస్ మీలో ఎవరికైనా ఇంకా కన్నడలో మాట్లాడింది మీకు ఎవరికైనా అర్థం కాకపోతే సో నాకు కింద కమెంట్ చేయండి. సో నేను మళ్ళీ ఇంకొక వీడియో అయితే అప్లోడ్ చేస్తాను. సో వాళ్ళు ఏం మాట్లాడారో సో దాని గురించి ఇంకోసారి అయితే అప్డేట్ చేస్తాను. హోప్ నాకు అర్థమైంది అనుకుంటున్నాను మీ అందరికీ. సో ఇది గైస్ సో ఫామ్ టూర్ అయితే. సో యాక్చువల్లీ ఇంకా ఫిషెస్ ఉన్నాయి. సో అవి అన్నీ ఒకే స్టేజ్ అనమాట. సో ఒకే హెడ్ పాప్స్ అండ్ ఒకే కంఫాస్ ఒకే ఇవి అనమాట. సో అన్నీ ఒకే స్టేజ్లో ఉన్నాయి. అందుకని చెప్పి నేను ప్రతిదీ చూపించలేకపోతున్నాను. ఓకేనా? సో ఫ్రెండ్స్ ఇంతే ఈ వీడియోకి. మీకు ఈ వీడియో అయితే ప్లీజ్ లైక్ చేయండి, సబ్స్క్రైబ్ చేసుకోండి. అండ్ కింద ఈ బ్రదర్ ఒక నెంబర్ అయితే కింద డిస్క్రిప్షన్లో మెన్షన్ చేస్తాను. సో మీరు తప్పకుండా మెసేజ్ చేయండి. సో ఆయనకి నేనైతే గ్యారంటీ ఇస్తాను అనమాట. సో మీరు నమ్మి కొనుక్కోవచ్చు ఆయన దగ్గర. ఓకేనా? సో ఓకే బ్రో, థ్యాంక్ యూ. ఓకే బాయ్ ఫ్రెండ్స్, లవ్ యూ ఆల్.